ನಮಸ್ಕಾರ ಸ್ನೇಹಿತರೆ, ನಮ್ಮದು ಶ್ರೀ ಸಪ್ತಗಿರಿ ಮನೆ ಮದ್ದು ಚಾನಲ್ ಮುಖಾಂತರ ಅನೇಕ ರೀತಿ ಎಪಿಸೋಡನ್ನು ಕೊಡ್ತಾ ಇದ್ದೀನಿ. ಕೆಲವರು ಒಂದು ರಿಕ್ವೈರ್ಮೆಂಟ್ ಬೇಡಿಕೆಗೋಸ್ಕರ ಇದು ಮಾಡ್ತಾಯಿದ್ದೀನಿ. ಈ ಅಂಗಾಲಲ್ಲಿ ಒಡೆತ, ಆ ಒಡೆತ ಬಂದಾಗ ಕೀವು ರಕ್ತ ಬರ್ತಾ ಇರಲಿ, ಏನೇನೋ ಆಯಿಂಟ್ಮೆಂಟ್ ಹಚ್ಚಿದ್ರು ಹೋಗಲ್ಲ, ಏನೇನೋ ಮಾಡಿದೀವಿ ಹೋಗಲ್ಲ, ಏನು ಮಾಡೋದು ಅಂತ ಕೇಳಿ ನೋಡಿ ಸ್ನೇಹಿತರೆ. ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಬೀಜಗಳು, ಎಲ್ಲ ರೀತಿಯ ಎಣ್ಣೆಗಳು, ಎಲ್ಲ ರೀತಿಯ ಕೊಟ್ಟಿದೆ. ಆದರೆ ಅದನ್ನು ನಾವು ಉಪಯೋಗಿಸ್ಕೋಬೇಕು. ಅದರಲ್ಲಿ ಓಂ ಕಾಳು ಬೀಜ ಒಂದು ಕಾಲು ಕಿಲೋ, ಎಳ್ಳೆಣ್ಣೆ ಒರಿಜಿನಲ್ ಎಳ್ಳೆಣ್ಣೆ ಒಂದು ಕಾಲು ಕಿಲೋ, ಎರಡು ಕಲಿಸ್ಬಿಟ್ಟು ಒಂದು ಬಾಂಡ್ಲೇಲಿ ಹಾಕಿ ಕಡಿಮೆ ಫ್ಲೇಮಲ್ಲಿ ಕಾಯಿಸಿ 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 ಅದನ್ನು ಈ ಬೀಜ ಕಪ್ಪು ತಿರುಗಬೇಕು. ಕಪ್ಪು ತಿರುಗಿದ ಮೇಲೆ ತಣ್ಣಗಾದಮೇಲೆ ಶೋಧಿಸ್ಕೊಂಡು ಅದು ಸ್ಟೋರ್ ಮಾಡಿ ಒಂದು ಗ್ಲಾಸಿನ ಗಾಜಿನ ಸೀಸೆಯಲ್ಲಿ ಸ್ಟೋರ್ ಮಾಡಿ ಇದೊಂದು ಚಮಚ ಅಥವಾ ಎರಡು ಚಮಚ ಎಣ್ಣೆಯನ್ನು ಒಂದು ಸಪ್ರೇಟಾಗಿ ಎತ್ತಿಕೊಂಡು ಅದಕ್ಕೆ ಅರಿಶಿನ ಬೆರೆಸಿ ಅರಿಶಿನ ಬೆರೆಸಿ ಅದಕ್ಕೆ ಲಪ್ಲೆ ಮಾಡ್ಕೊತ ಬನ್ನಿ. ಅಂಗಾಲು ಒಡೆತಕ್ಕೆ ಈ ಅರಿಶಿನ ಈ ಎಣ್ಣೆಯನ್ನು ಬೆರೆಸಿ ಚೆನ್ನಾಗಿ ಕಲಸಿ ಅದಕ್ಕೆ ಅಪ್ಲೈ ಮಾಡ್ತಾ ಬನ್ನಿ. ಅಪ್ಲೈ ಮಾಡ್ತಾ ಬಂದರೆ ಇದು ಹೀಲ್ ಆಗುತ್ತೆ, ವಾಸಿಯಾಗುತ್ತೆ. ನಮ್ಮಲ್ಲಿ ಪ್ರಕೃತಿಯಲ್ಲೆಲ್ಲ ಇದೆ, ಅದೇ ಆಯಿಂಟ್ಮೆಂಟಲ್ಲಿ ಆಗಲ್ಲ, ವಾಸಿಯಾಗಲ್ಲ, ಏನೋ ಸ್ವಲ್ಪ ಶಮನ ಆಗಿ ಮತ್ತೆ ಶುರುವಾಗುತ್ತೆ. ದಯವಿಟ್ಟು ಈ ಒಂದು ಪ್ರಯೋಗ ಮಾಡಿ ನಿಮಗೆ ಬಂದಿರತಕ್ಕಂತಹ ಆ ಒಂದು ತೊಂದರೆಗಳನ್ನು ಈಡೇರಿಸ್ಕೊಡಿ. ಇದನ್ನು ನೋಡಿ ಶೇರ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆಲ್ಲರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ಅವರವ್ರ ಮನೆಗೆ ಅವ್ರು ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.